ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟಿಗೆ ರಕ್ಷಿತಿಗೆ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಬ್ಲಾಗಲ್ಲೇ ಶೇರ್ ಮಾಡಿದೆ ನಾನು. ಹೋಗಿ ನುಗ್ಗೆಕಾಯಿ ಮತ್ತು ಬದನೆಕಾಯಿ ಎಲ್ಲ ತಂದಿದ್ದೆ. ನೈಟೇ ಮಾಡಿಡೋಣ ವಾಂಗಿಬಾತ್ ಅಂದ್ಕೊಂಡೆ, ಆದರೆ ಬೆಳಗ್ಗೆ ಫ್ರೆಶ್ಶಾಗಿ ಮಾಡೋಣ ಬಿಡು, ಒಂದು ಸ್ವಲ್ಪ ಬೇಗ ಇದ್ಬಿಟ್ಟು ಏನೋ ಒಂದು 10-15 ನಿಮಿಷ ಬೇಗ ಇದ್ದರೆ ಸಾಕು, ಬಿಸಿ ಬಿಸಿ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಇವಾಗ ಪೌಡ್ರೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸುಮಾರು ಜನ ಕೇಳ್ತಿರ್ತಾರೆ, ನಿಖಿತಾ ನೀವು ಅಂದರೆ ರೆಡಿಮೇಡ್ ಪ್ಯಾಕೆಟ್ ಪೌಡ್ರ್ ಹಾಕ್ತೀರಾ ಇಲ್ಲ ನೀವೇ ರೆಡಿ ಮಾಡಿ ಹಾಕ್ತೀರಾ ಪೌಡ್ರ್ ಅಂತ. ನಾನೇ ರೆಡಿ ಮಾಡಿ ಹಾಕೋದು. ಏನಿಲ್ಲ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಕಡಲೆ ಬೀಜ, ಒಂದು ಸ್ವಲ್ಪ ಮೆಂತ್ಯ, ಚಕ್ಕೆ, ಲವಂಗ ಇಷ್ಟೇ ಹುರಿದ್ಬಿಟ್ಟು ಪುಡಿ ಮಾಡಿಬಿಟ್ಟು ಇದಕ್ಕೆ ಆ್ಯಡ್ ಮಾಡೋದು ಅಷ್ಟೇ. ಇವಾಗ ನಾನು ಏನು ಮಾಡಿದ್ದೀನಿ, ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಹಾಕ್ಬೋದು ಒಗ್ಗರಣೆಗೆ. ಸೊ ಅದು ಹಾಕಿ ನೆಕ್ಸ್ಟು ಬದನೆಕಾಯಿ ಹಾಕಿದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ. ಜೊತೆಗೆ ಬದನೆಕಾಯಿ ಜೊತೆಗೆ ಬೀನ್ಸ್, ಕ್ಯಾರೆಟ್ ಕೂಡ ಹಾಕಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಮಕ್ಕಳು ಬರೀ ಬದನೆಕಾಯಿ ಒಂದೊಂದು ಸರಿ ತಿನ್ನಲ್ಲ, ಅಟ್ಲೀಸ್ಟ್ ಇದ್ದಿದ್ರೆ ಇನ್ನೊಂದು ಸ್ವಲ್ಪ ಬೇರೆ ಥರ ಫ್ಲೇವರ್ ಕೊಡುತ್ತೆ ಅಂದ್ಬಿಟ್ಟು ಇದು ಹಾಕಿದ್ದೀನಿ. ಹಸಿ ಬಟಾಣಿ ಅಂತ ಹಾಕೋಣ ಅಂತ ಅಂದ್ಕೊಂಡೆ. ಹಸಿ ಬಟಾಣಿ ಒಗ್ಗರಣೆ ಹಾಕೋಷ್ಟರಲ್ಲಿ ಈ ಬೆಳಗ್ಗೆ ಟೈಮು ಚಕ್ಕಂತ ತಲೆನೇ ಓಡಲ್ಲ, ಆದ್ದರಿಂದ ಮರ್ತುಬಿಟ್ಟೆ. ಸೊ ಇರಲಿ, ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂದ್ಬಿಟ್ಟು ಹಂಗೇ ಮಾಡ್ತಾಯಿದ್ದೀನಿ. ಇದು ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಅದಾದಮೇಲೆ ಟೊಮೊಟೊ ಕಟ್ ಮಾಡ್ತಾಯಿದ್ದೀನಿ. ಎಷ್ಟು ಟೊಮೊಟೊ ಹಾಕ್ತೀರಾ ಇದಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ಸೊ ಟೊಮೊಟೊ ಕಮ್ಮಿ ಹಾಕ್ತೀರಾ ಅಂತಂದರೆ ಹುಣಸೆ ಹುಳಿ ಕೂಡ ಹಾಕ್ಬೋದು. ಸೊ ಟೊಮೊಟೊ ಪ್ರೈಸ್ ಕಮ್ಮಿ ಇರೋದ್ರಿಂದ ಜಾಸ್ತಿ ಟೊಮೊಟೊನೇ ಕಟ್ ಮಾಡಿಬಿಟ್ಟು ನಾನು ಇವಾಗ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟೇ, ಈರುಳ್ಳಿ ಏನು ಹಾಕಿಲ್ಲ. ಬೇಕಂದ್ರೆ ಒಂದೆರಡು ಬೆಳ್ಳುಳ್ಳಿ ಜಜ್ಜಿ ಹಾಕ್ಬೋದು. ನಾನು ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ ಒಂದೆರಡು. ಸೊ ಇವಾಗ ಟೊಮೊಟೊ ಎಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಅರಿಶಿನ ಹಾಕಿದ್ದೀನಿ ಆಲ್ರೆಡಿ. ಸೊ ಇದನ್ನು ಬೇಯಲಿಕ್ಕೆ ಬಿಡ್ತೀನಿ. ಇದೆಲ್ಲ ಬೆಂದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ, ಜೊತೆಗೆ ಪೌಡರ್ ನಾನು ಏನು ಮಾಡಿ ಇಟ್ಕೊಂಡಿದ್ದೆ ಹೇಳಿದ್ನಲ್ಲ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ, ಚಕ್ಕೆ, ಲವಂಗ, ಆಮೇಲೆ ಕಡಲೆಬೀಜ, ಇದಿಷ್ಟನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಕಿ ಮಿಕ್ಸ್ ಮಾಡೋದು. ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತೀನಿ. ನಾವು ಸ್ಪೈಸಿ ಕಾಳು ಮೆಣಸು ಅದ್ರ ಜೊತೆಗೆ ಪುಡಿ ಮಾಡೋಕ್ಕೆ ಹಾಕಬೇಕು. ಅದನ್ನು ಹುರಿದ್ಬಿಟ್ಟು ಆಮೇಲೆ ಪುಡಿ ಮಾಡ್ಕೊಬೇಕು. ಅದನ್ನು ಮರ್ತುಬಿಟ್ಟೆ ಬೆಳಗಿನ ಜಾವದಲ್ಲಿ. ಸೊ ಬೆಳಗ್ಗೆ 6:30 ನನಗೆ ವೀಡಿಯೋ ಮಾಡೋಷ್ಟೆಲ್ಲ ಅಷ್ಟು ಟೈಮ್ ಇರೋದಿಲ್ಲ. ಸೊ ರಾಗೆಲ್ಲ ನಾನು ತೋರಿಸ್ತಾ ಇರ್ತೀನಿ, ಮಾಡಿದಾಗಲೆಲ್ಲ ತೋರಿಸ್ತಾ ಇರ್ತೀನಿ. ನಮ್ಮಮ್ಮ ಮಾಡ್ತಾಯಿರ್ತಾರೆ. ಇದು ಹೆಂಗೆ ಅಂದರೆ ಗೊಜ್ಜು ಮಾಡಿ ಬೇಕಾದರೆ ಎಷ್ಟು ಬೇಕು ಅಷ್ಟನ್ನು ಮಾಡಿ ಎತ್ತಿಟ್ಬಿಟ್ರೆ ಮಿಕ್ಕಿದ್ದು ಬಾಕ್ಸಿಗೆ ಫ್ರಿಡ್ಜಲ್ಲಿ ಇಟ್ಟರೆ ರಕ್ಷಿತ್ ಒಂದೊಂದು ಟೈಮ್ ರೈಸ್ ಮಾಡಿಕೊಟ್ರೆ ಬರೀ ಇದನ್ನು ಮಾತ್ರ ಅಂದರೆ ರೈಸ್ ತೊಗೊಂಡು ಹೋಗ್ಬಿಡ್ತಾನೆ. ಆದ್ದರಿಂದ ಸೊ ಇವಾಗ ಆ ರೈಸ್ ಎಲ್ಲ ಮಿಕ್ಸ್ ಮಾಡಿದೆ. ರೈಸ್ ಆಲ್ರೆಡಿ ನಾನು ಮಾಡಿಟ್ಟೆ, ಸಾಕಾಗಿತ್ತು, ಯಮ್ಮಿ ಆಗಿತ್ತು. ಸೊ ಟ್ರೈ ಮಾಡಿ ನೀವು ಕೂಡ. ಏನಾದರೂ ನಿಮಗೆ ವಾಂಗಿಬಾತ್ ಯಾರಿಗಿಷ್ಟ, ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ವಾಂಗಿಬಾತ್ ಮಾಡ್ತಾರೆ. ಏನಂದರೆ ಕೆಲವರು ಮಾಮೂಲಿ ಪಲಾವ್ ಥರನೇ ವಾಂಗಿಬಾತ್ ಮಾಡ್ತಾರೆ, ಕೆಲವರು ಈ ಥರ ಮಾಡ್ತಾರೆ. ಸೊ ಯಾವ ಥರ ಮಾಡ್ತೀರಾ ನೀವುಗಳು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಓಕೆ, ಸೋಮ್ ಈ ಕಡೆ ಅವರು ವಾಕಿಂಗ್ಗೆ ಅಂತ ಹೊರಡ್ತಾ ಇದ್ದಾರೆ. ರಕ್ಷಿತ್ ಕೂಡ ಸ್ಕೂಲಿಗೆ ಇಬ್ಬರೂ ಹೊರಟ. ಸೊ ಇಬ್ಬರು ಹೊರಡ್ತಿದ್ದಂಗೆ ಇನ್ನೂ ಯಾರೂ ಎದ್ದಿರಲ್ಲ. ನನ್ನ ತಮ್ಮನೂ ಮಲ್ಕೊಂಡಿದ್ದಾನೆ, ನನ್ನ ಮಗಳಿಗಿನ್ನು ಮಲಗಿರ್ತಾಳೆ. ಅವಳು ಎದ್ದಾಳೋದೆ 9:30 10 ಗಂಟೆ ಆಗ್ತದೆ. ನಾನು ಪಕ್ಕದಲ್ಲಿದ್ದರೆ ಸ್ವಲ್ಪ ಲೇಟಾಗಿ ಎದ್ದಾಳ್ತಾಳೆ. ಸೊ ನಾನು ಇವಾಗ ನೋಡಿ ಕಿಚನ್ ಈ ರೀತಿ ಇದೆ. ಹಿಂಗೆಲ್ಲ ರೆಡಿ ಮಾಡಿಟ್ಬಿಟ್ಟು ಸೋಮ್ಗೂ ಕೂಡ ಲಂಚ್ ಬಾಕ್ಸ್ ಬೇಕಾ ಏನು ಅಂತೆಲ್ಲ ಕೇಳಿಕೊಂಡು ಇದು ಮಾಡ್ತೀನಿ ಬೇರೆ ಟೈಮಲ್ಲಿ. ಇವತ್ತು ಸೋಮು ಒಂದು ಸ್ವಲ್ಪ ಆಫೀಸ್ ರಜೆ ಹಾಕ್ತೀನಿ ಅಂತ ಹೇಳಿದರು, ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ ಅಂತ ಹೇಳಿದರು. ಆದ್ದರಿಂದ ಸರಿ ಆಯಿತು ಅಂದ್ಬಿಟ್ಟು ನಾನು ಇವಾಗ ಮತ್ತೆ ಹೋಗಿ ಮಲ್ಕೊಳ್ಳೋಣ. ಅಂದರೆ ಎಡಿಟಿಂಗ್ ಕೆಲಸ ಇರುತ್ತೆ, ಎಡಿಟಿಂಗ್ ಕೆಲಸ ಮಾಡ್ತಾಯಿರ್ತೀನಿ. ಇಲ್ಲ ಅಂತಂದರೆ ನಾರ್ಮಲಾಗಿ ಹೋಗಿ ನಿದ್ದೆ ಬರ್ತಾಯಿದ್ರೆ ಅಕಸ್ಮಾತು ಹೋಗಿ ನಿದ್ದೆ ಮಾಡಿಬಿಡ್ತೀನಿ. ಹೀಗಾಯಿತು. ಸೊ ಬೆಳಗಿನ ಬ್ರೇಕ್ಫಾಸ್ಟ್ ಮುಗೀತು. ಇವಾಗ ಸೋಮ್ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿದೆ ಅಲ್ಲ, ಮನೆಯಲ್ಲೇ ಕೂತ್ಕೊಂಡು ವರ್ಕ್ ಮಾಡ್ತಾಯಿದ್ದಾರೆ. ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬೇಕು, ತಲೆಗೆ ಎಣ್ಣೆ ಹಚ್ಚಿದ್ದೆ. ಸೊ ಅವಳಿಗೆ ಇವಾಗ ಏನಂದರೆ ಈ ಥರ ಯಾವ್ದಾದ್ರು ಒಂದಷ್ಟು ಸಾಂಗ್ಸು ನನ್ನ ಮನೆಯಲ್ಲಿ ಸೆಲೆಕ್ಟ್ ಮಾಡಿ ಬಿಟ್ಬಿಟ್ಟಿದ್ದಾರೆ. ಅಂದರೆ ನನ್ನ ಮಗಳಿಗೆ ಇಷ್ಟ ಅಂತಲ್ಲ, ಇವ್ರುಗಳಿಗೆ ಇಷ್ಟ ಆಗಿರೋದನ್ನ ಸಾಂಗ್ಸ್ಗಳನ್ನ ಇವ್ರು ಹಾಕಿ ನನ್ನ ಮಗಳಿಗೆ ಇಷ್ಟ ಆಗೋ ಥರ ಮಾಡಿದ್ದಾರೆ. ಅದನ್ನು ಏನಂತ ನೆಪ ಹೊಡ್ತಾರೆ ಅಂತಂದರೆ ಲಕ್ಕಿಮಗೆ ಇಷ್ಟ ಆಗುತ್ತೆ ಈ ಸಾಂಗು, ಅವಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಇವ್ರುಗಳು ನೆಪ ಹೊಡ್ತಾರೆ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನಿಮಗೆ ಇಷ್ಟ ಇರೋದನ್ನ ನನ್ನ ಮಗಳ ಮೇಲೆ ಯಾಕ್ರೋ ಹಾಕ್ತೀರಾ ಅಂತ ಹೇಳ್ಬಿಟ್ಟು ಅವಾಗವಾಗ ಹೇಳ್ತಾ ಇರ್ತೀನಿ. ಸೊ ಮತ್ತು ಎಲ್ಲ ಹೀಗೆ ಸೋಮಿದ್ದಿದ್ದರಿಂದ ಸ್ವಲ್ಪ ಲಾಂಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈವ್ನಿಂಗ್ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಸೋಮ್ ಇದ್ದಾಗ ಯೂಶ್ವಲಿ ನಮ್ಮೆಲ್ರಿಗೂ ಅವರೇನೆ ಕಾಫಿ ಮಾಡಿ ಕೊಡ್ತಾರೆ. ಕಾಫಿ ಆಗಿರಲಿ, ಟೀ ಆಗಿರಲಿ. ಅಂದರೆ ತುಂಬ
ಹಾಲು ಮಾಡ್ತಾರೆ. ನನಗೆ ತುಂಬ ಗಟ್ಟಿ ಹಾಲಲ್ಲಿ ಕಾಫಿ ಆಗಲಿ ಟೀ ಆಗಲಿ ಮಾಡೋದು ಇಷ್ಟ ಆಗೋದಿಲ್ಲ. ಸ್ವಲ್ಪ ನೀರು ಹಾಕಬೇಕು. ಇವ್ರು ಹಂಗಲ್ಲ. ಸೊ ಅರ್ಧ ಪ್ಯಾಕೆಟ್ ಹಾಲು ಹಾಕ್ಬಿಟ್ಟು ಅದಕ್ಕೆ ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ತಾರೆ. ನಮ್ಗೆ ಹಂಗಲ್ಲ, ಅರ್ಧಕ್ಕೆ ಅರ್ಧ ಇರಬೇಕು ಹಾಗೆ. ಸೊ ಇತ್ಲ ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಆ ಥರ ಕಾಫಿ ಮಾಡ್ಕೊಂಡು ಕುಡಿಯೋದು. ಕಾಫಿ ಆಗಲಿ ಟೀ ಆಗಲಿ ನಾವು ಆ ಥರ ಮಾಡುವಂಥದ್ದು. ಸೊ ಕೆಲವ್ರು ನೀರೇ ಹಾಕಲ್ವಂತೆ, ಬರೀ ಗಟ್ಟಿ ಪ್ಯಾಕೆಟ್ ಹಾಲು ಹಾಕ್ಬಿಟ್ಟು ಹಂಗೆ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಏನೋ ನಮಗದು ಇಷ್ಟ ಆಗೋದಿಲ್ಲ. ಮಂದ ಬಂದಂಗೆ ಅಂತಾರಲ್ಲ, ಹಂಗೆ ಅನ್ನಿಸ್ಬಿಡುತ್ತೆ. ನನ್ನ ಮಗಳಿಗೆ ಸ್ನಾನ ಮಾಡಿಸ್ದೆ ತಲೆಗೆ. ಯಾಕೋ ಸಿಕ್ಕಾಪಟ್ಟೆ ಇತ್ತೀಚೆಗೆ ಸ್ನಾನ ಮಾಡಿಸ್ಕೊಂಡು ಬರ್ತಿದ್ದಂಗೆ ಹಠ ಮಾಡ್ತಾಳೆ. ಅಂದರೆ ಅವಳಿಗೆ ಮೇಕಪ್ ಮೀನ್ಸ್ ಕ್ರೀಮೆಲ್ಲ ಹಚ್ಬೇಕಾರೆ ಆ ಕ್ರೀಮ್ಗಳ ಬಾಟಲ್ ಏನಿದೆ ಅವಳದೊಂದು ಪೌಚ್ ಮಾಡಿಟ್ಬಿಟ್ಟಿದ್ದೀನಿ ನಾನು. ಸೊ ಬೊಟ್ಟಾಗಿರ್ಬೋದು ಮತ್ತು ಕ್ರೀಮ್ಸ್ ಆಗಿರ್ಬೋದು, ಯಾವುದೇ ಆಗಲಿ ಒಂದು ಪೌಚ್ ಮಾಡಿಟ್ಬಿಟ್ಟಿರ್ತೀನಿ. ಸೊ ಆ ಪೌಚ್ ನನಗೆ ಕೊಡು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಳೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಆಮೇಲೆ ಕೆಲವೊಂದು ಟೈಮ್ ನಿದ್ದೆ ಮಾಡ್ತಾಳೆ, ಇಲ್ಲ ಕೆಲವೊಂದು ಟೈಮ್ ಆಟನೇ ಆಡ್ತಿರ್ತಾಳೆ. ಸೊ ಇವಾಗ ಸೋಮ್ ಹತ್ರ ಕರ್ಕೊಂಡು ಹೋಗ್ತಾಯಿದ್ದೀನಿ ಮಗಳನ್ನ ಕೊಡೋಕ್ಕೆ ಅಂತ. ಯಾಕಂದ್ರೆ ನಾನು ಸ್ನಾನ ಮಾಡಬೇಕು, ನೆಕ್ಸ್ಟು ಮನೆಯೆಲ್ಲ ಕ್ಲೀನಾಗಿತ್ತು, ಪೂಜೆ ಮಾಡಬೇಕಾಗಿತ್ತು. ಆದ್ದರಿಂದ ಇವಾಗ ಸೊ ಮಗಳನ್ನ ಸೋಮ್ಗೆ ಕೊಡೋಣ ಅಂತ ಹೋಗ್ತಾಯಿದ್ದೀನಿ. ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬಿಟ್ರೆ ಸಮಾಧಾನ. ನೋಡಿ, ಎಲ್ಲಾ ಮಕ್ಳು ಸ್ನಾನ ಮಾಡಿಸ್ತಾನೆ ಮಾಡ್ಕೊಂಡ್ರೆ ನನ್ನ ಮಗಳು ಆಟ ಆಡ್ತಾಳ ಆರಾಮಾಗಿ. ಸ್ನಾನ ಇದೆ ಇಲ್ಲ ಆಗೋಯ್ತು, ಮಲ್ಕೊಳ್ಳಲ್ಲ. ಇನ್ನು ಅವಳಿಗೆ ಜ್ಞಾನ ಬಂದ್ರೆ ಮಾತ್ರ ಮಕ್ಕಳಿಂದ ಅರ್ಧ ಗಂಟೆ 1 hour ಬೇಕು ಆಟ ಆಡಕ್ಕೆ. ನಮ್ಮ ಮನೆಯವ್ರು ಕಾಫಿ ಮಾಡ್ಕೊಟ್ಟವ್ರೆ. ಸ್ನಾನ ಮಾಡಿಸಿ ನೆಕ್ಸ್ಟ್ ಸ್ನಾನ ಹೋಗ್ಬೇಕು. ಓಕೆ, ಮತ್ತೆ ನೀನು ಕಾಫಿ ಕುಡ್ದ? ಇಲ್ಲ, ಕುಡಿದ್ಬಿಡು. ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನಾನು ನಿಮ್ಮ ಮನೆಗೆ ಗೆಸ್ಟು ಏನಿದು ವೀಡಿಯೋ ಮಾಡು ಅದು ಮಾಡೋಂತೆಲ್ಲ ಡಿಮ್ಯಾಂಡ್ ಮಾಡ್ತಿದ್ದೆ, ಯಾಕೆ? ಅಲ್ಲ, ಎಕ್ಸ್ಕ್ಯೂಸ್ ಮೀ, ಬೇಕಂದ್ರೆ ಹೇಳ್ಬಿಡು, ಕರ್ಸಿ ಭದ್ರಾತಿಂದ ಹುಡುಗರ್ನ. ಮುಂಗಾರು ಮಳೆ ಏನು ನಿನ್ನ ಹನಿಗಳ ನೀಲೆ, ಅವಳು ಕಲ್ಲೋಡಲ್ಲಿ ಕಾಣಿಸ್ಲಿಲ್ಲ, ಬ್ಲರ್ ಚಂದಿರ ತನ್ನ ಹುಣ್ಣಿಮೆ ರಾತ್ರಿ. ಫ್ರೆಂಡ್ಸ್, ಇವಾಗ ಅಡುಗೆ ಶುರು ಮಾಡಬೇಕು. ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡಿ ಲಾಸ್ಟ್ ತೊಗರಿಕಾಳು ತಂದಿರಲ್ಲ ಅಮ್ಮ, ತೊಗರಿಕಾಳು ಹಾಗೇನೆ ಇದೆ. ತೊಗರಿಕಾಳು ಹುಳಿ ಸಾರು ಮಾಡಿಲ್ಲ, ಮಾಡೇ ಇಲ್ಲ. ತೊಗರಿಕಾಳು ಹುಳಿ ಸಾರು ತಂದಾಗಿದ್ದ ಬರೀ ಪಲಾವ್ ಅಂತೆ, ಬಸ್ಸಾರಂತೆ ಅದೆಲ್ಲ ಮಾಡ್ಕೊಂಡು ಜಯನ್ಸಿದ್ವಿ. ಅದಕ್ಕೆ ಇವಾಗ ಸ್ವಲ್ಪ ತೊಗರಿಕಾಳು ಹಾಕಿ ಹುಳಿ ಸಾರು ಮಾಡೋಣ ಅಂತ. ಅವರೆಕಾಳು ಹಾಕಿ ಹುಳಿ ಸಾರು ಮಾಡ್ತಾನೆ ಇರ್ತೀವಿ. ತೊಗರಿಕಾಳಲ್ಲೂ ಕೂಡ ಸೇಮ್ ಹಿಂಗಂತಂದರೆ ಹಸಿ ಮಸಾಲೆ ಅಂತ ಹೇಳ್ತೀವಿ ನಮ್ಮ ಕಡೆ. ಹಸಿ ಮಸಾಲೆ ಕೊಟ್ಬಿಟ್ಟು ಸೇಮು ಇವಾಗ ನಾನ್ ವೆಜ್ ಮಾಡ್ತೀವಲ್ವಾ, ಸೊ ಅದಕ್ಕೆ ಇದು ಹೋಲಿಸ್ಬಾರ್ದು, ಆದ್ರೂ ಹೇಳ್ತಾ ಇದ್ದೀನಿ. ಆ ಥರನೇ ಸೇಮ್ ಟೇಸ್ಟು. ಹಸಿ ಮಸಾಲೆ ಕೊಟ್ಟು ಸೇಮ್ ಮಟನ್ ಸಾರಾಗಲಿ ಚಿಕನ್ ಸಾರಾಗಲಿ ಯಾವ ಥರ ಮಾಡ್ತೀವಿ ಅದೇ ಥರನೇ ಇದನ್ನು ಮಾಡೋವಂಥದ್ದು. ಬಡಬಡ ಅಂತ ಅದನ್ನು ಮಾಡಿಬಿಡೋಣ. 1-2 ಬದನೆಕಾಯಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆಲೂಗಡ್ಡೆ ಇದೆಯೋ ಇಲ್ವೋ ನೋಡಿಲ್ಲ ಇನ್ನು ನಾನು. ಸೊ ಆಲೂಗಡ್ಡೆ ಹಾಕಿದ್ರು ಚೆನ್ನಾಗಿರ್ತದೆ. ಹಸಿರು ಅವರೆಕಾಳು ತೊಗರಿಕಾಳು ಎಲ್ಲದಕ್ಕೂ ಹಾಕಿದ್ರು ಚೆನ್ನಾಗಿರ್ತದೆ. ಸೊ ಪಟ ಅಂತ ಅಡುಗೆ ಶುರು ಮಾಡಿಬಿಡ್ತೀನಿ. ಇವಾಗ ನನ್ನ ಮಗಳು ನಿದ್ದೆ ಮಾಡ್ತಾಳೆ. ಎಷ್ಟು ಗೊತ್ತಾ ಟೈಮ್ ಆಗಲೇ 6:30. 6 ಗಂಟೆಯಿಂದ ಸತಾಯಿಸ್ತಾಳೆ, ನಿದ್ದೆ ಮಾಡ್ತಾಯಿಲ್ಲ. ಒಂದು ಕಡೆ ಅಳ್ತಾಳೆ, ಈ ಕಡೆ ಇಲ್ಲ ಅಂತಾರೆ ಎತ್ಕೊಂಬಂದ್ರೆ ಇಲ್ಲಿ ಅಳ್ತಾಳೆ, ಮಲ್ಸೋಕೋದ್ರೆ ಮಲ್ಕೋತಾಳೆ. ಹಿಂಗಾಯ್ತು. ಹಿಂಗಾದರೆ ಟೈಮ್ ಆಗಿಬಿಡುತ್ತೆ. ಅಡುಗೆ ಮಾಡಿ ಇಟ್ಬಿಟ್ರೆ ಆಮೇಲೆ ಬೇಕಿದ್ರೆ ಹೆಂಗೆ ಇದು ಮಾಡ್ಬೋದು ಅಂತ ಇವಾಗ ಎತ್ಕೊಂಡಿದ್ದಾರೆ. ಸೋಮ್ ಬಂದು ದೇವಸ್ಥಾನಕ್ಕೆ ಹೋದರು. ಮನೆಯಲ್ಲೇ ಇದ್ದಿದ್ದರಿಂದ ಅವ್ರ ಆಫೀಸ್ ವರ್ಕ್ ಮುಗಿಸಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸೊ ದೇವಸ್ಥಾನದ ವರ್ಷಕ್ಕೆ ಪಡ್ಪಡ ಅಂತ ಅಡುಗೆ ಮುಗಿಸ್ಬಿಡೋಣ ಅಂದ್ಬಿಟ್ಟು ಬರೀ ಅಡುಗೆ ಶುರು ಮಾಡಿಬಿಡ್ತೀನಿ. ಅಮ್ಮ ತೊಗರಿಕಾಳೆಲ್ಲ ಆಲ್ರೆಡಿ ಬಿಡಿಸಿಟ್ಟು ಹೋಗಿದ್ರು. ಸೊ ತರಕಾರಿಗಳು ಅಷ್ಟೇ ತುಂಬಾ ಸ್ಟಾಕ್ ಇದೆ ಫ್ರಿಡ್ಜಲ್ಲಿ. ಯಾವ್ದು ಮಾಡೋಣಪ್ಪ, ಏನು ಮಾಡೋಣಪ್ಪ, ಇದು ಮಾಡೋಣ ಅದು ಮಾಡೋಣ. ಈ ಜಾಸ್ತಿ ತರಕಾರಿ ಇದ್ದರೂ ಕಷ್ಟ, ತರಕಾರಿ ಇಲ್ಲ ಅಂದರೂ ಕಷ್ಟ, ಆ ಥರ ಆಗೋಗಿದೆ. ಇವಾಗ ನಾನು ಬದನೆಕಾಯಿ ಕೂಡ ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ಹಾಕೋಣ ಅಂತ ಅಂದ್ಕೊಂಡೆ, ಆಲೂಗಡ್ಡೆ ಖಾಲಿ ಆಗಿತ್ತು, ನಾನು ನೋಡ್ಕೊಂಡಿರಲಿಲ್ಲ. ಸರಿ, ಇವಾಗ ಹಸಿ ಮಸಾಲೆ ಅಂದರೆ ಏನಂದರೆ ಈರುಳ್ಳಿ,
ಒಂದು ಈರುಳ್ಳಿ ಕಟ್ ಮಾಡಿಕೊಂಡು 2 ಈರುಳ್ಳಿನೇ ಒಂದು ಒಗ್ಗರಣೆಗೆ, ಇನ್ನೊಂದು ಈರುಳ್ಳಿನ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಈರುಳ್ಳಿ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಜೊತೆಗೆ ಚಕ್ಕೆ, ಲವಂಗ. ಸೊ ನಾನಿವಾಗ ಆರ್ಟಿಫಿಷಿಯಲ್ ಅಂದರೆ ನಾರ್ಮಲ್ ಗರಂ ಮಸಾಲ ಯೂಸ್ ಮಾಡ್ತಾಯಿಲ್ಲ. ಇದನ್ನೇ ಇವಾಗ ಹಸಿ ಮಸಾಲೆ ಹಾಕಿ ಕಾಳು ಸಾರು ಮಾಡೋದು ಅಂತಂದರೆ ನಮಗೆ ಚಕ್ಕೆ ಲವಂಗ ಮನೆಯಲ್ಲಿ ಹೆಂಗೆ ಮಾಡ್ತೀವೋ ಆ ಥರನೇ. ಇದೆಲ್ಲ ನಮ್ಮ ಮುಂದೆ ಇದೇ ಥರ ಮಾಡೋದು. ನಮ್ಮ ಅತ್ತೆ ಆಗಲಿ ನಮ್ಮ ಅಮ್ಮ ಆಗಲಿ ಎಲ್ಲರೂ ಈ ಥರನೇ ಮಾಡೋದು. ಇವಾಗ ಇದನ್ನು ಪೇಸ್ಟ್ ಮಾಡಬೇಕಷ್ಟೇ. ಈ ಕಡೆ ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಫಸ್ಟು ಈ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ಬಿಟ್ಟು ಮಸಾಲೆ ರುಬ್ಬಿರೋವಂಥದ್ದು ಹಾಕ್ತೀನಿ ಅಷ್ಟೇ. ಸೊ ಅದಾದಮೇಲೆ ಸ್ವಲ್ಪ ಮಸಾಲೆ ಎಲ್ಲ ಇದಾಗ್ತಿದ್ದಂಗೆ ಅದಕ್ಕೆ ತರಕಾರಿ ಏನಿತ್ತು ಅದ್ರ ಜೊತೆ ಬೀನ್ಸ್ ಕೂಡ ಹಾಕಿದ್ದೀನಿ ನಾನು. ಬೀನ್ಸು, ಬದನೆಕಾಯಿ ಮತ್ತು ಅದು ಹೇಳ್ದಂಗೆ ಆಲೂಗಡ್ಡೆ ಹಾಕಿದ್ರೆ ಚೆನ್ನಾಗಿರ್ತೈತೆ. ಇಲ್ಲಿ ಇಲ್ವಲ್ಲ ತೊಗರಿಕಾಳು. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ನೆಕ್ಸ್ಟ್ ಅದೇ ಜಾರ್ಗೆ ಮತ್ತೆ ಒಂದು 3ರಿಂದ 4 ಟೊಮೊಟೊ, ಹುಳಿ ಟೊಮೊಟೊ, ಬಾದಾಮಿ ಟೊಮೊಟೊ ಡಿಪೆಂಡ್ ಆಗುತ್ತೆ ಅದು, ಮತ್ತು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ರುಬ್ಬೋದ್ರಿಂದ ನಾನು ಹಾಗೇ ಪೀಸ್ ಮಾಡಿಬಿಟ್ಟು ಹಾಕ್ಬಿಡ್ತೀನಿ ಕೆಲವೊಂದು ಟೈಮು. ತುರಿದು ಇಟ್ಟಿರ್ತೀನಿ ಯಾವಾಗ್ಲೂ, ಅದು ಖಾಲಿ ಆಗ್ತಾ ಬಂದಿತ್ತು, ಅದರಿಂದ ಇವಾಗ ಇದನ್ನು ಹಾಕ್ತಾಯಿದ್ದೀನಿ. ಸೊ ಜಸ್ಟು ಟೊಮೊಟೊ, ಕಾಯಿ ತುರಿ ಜೊತೆಗೆ ಮಸಾಲೆ ಪೌಡರು ಅಂದರೆ ಸಾಂಬಾರು ಮಸಾಲ ಪೌಡರು ಅದನ್ನು ಹಾಕಿ ರುಬ್ಬಿ ನೆಕ್ಸ್ಟ್ ಇವಾಗ ಇದಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ಇವಾಗ ವಿಜಿಲ್ ಆಯಿತು. ಒಂದು ವಿಜಿಲು ಕಿಚನ್ ಕೂಡ ಕ್ಲೀನ್ ಮಾಡಿಬಿಟ್ಟೆ. 1-2 ಪಾತ್ರೆಗಳಿದ್ದಾವೆ, ತೊಳಿಬೇಕಷ್ಟೇ. ಆ ತೊಗರಿ ಕಾಳು ನನಗೆ ಸಿಕ್ಕಾಬಿಟ್ಟೆ ಕಾಳು ಸಾರು ಅಂದರೆ ಯಾವಾಗಲೂ ಮುಂದಾಗಿ ನಿಂತಿರ್ತೀನಿ, ಯಾವಾಗ ಊಟ ಮಾಡ್ತೀನಿ ಅಂತ. ಚಪಾತಿ ತುಂಬ ಚೆನ್ನಾಗಿರುತ್ತೆ, ಇದ್ರ ಜೊತೆ ಮುದ್ದೆನೂ ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನನಗೆ ತುಂಬ ತೆಳುವಲ್ಲ ತುಂಬ ಗಟ್ಟಿಯಲ್ಲ ಆ ಥರ ಮಾಡಿದ್ದೀನಿ. ಅದಕ್ಕೆ ಇವಾಗ ಯಾರು ಏನು ಕೇಳ್ತಾರೋ ಅದನ್ನು ಕೇಳ್ಕೊಂಡು ರಕ್ಷಿತ್ ಆಲಿ ಮುದ್ದೆ ಅಂತ ಹೇಳ್ಬಿಟ್ಟವನೆ. ಸೊ ಬೇಕಿದ್ರೆ ಇವಾಗ ಮುದ್ದೆ ಮಾಡಿಕೊಂಡು ಬೆಳಗ್ಗೆ ಬೇಕಾದ್ರೆ ಚಪಾತಿನೂ ಮಾಡ್ಕೊಬೋದು. ಆ ಟ್ರೆಂಡ್ ನೋಡ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೀಗೆ ರಕ್ಷಿತ್ ಬಂದು ಕುಸುಮನ ಮಲಗಿಸ್ಬಿಟ್ಟು ಹೋಗಿದ್ದಾನೆ. ಸೊ ಇನ್ನು ಅವಳದೇನು ಟೆನ್ಷನ್ ಇಲ್ಲ, ಒಂದು ಅರ್ಧ ಗಂಟೆ ಮಲ್ಕೊತಾಳೆ ಅನಿಸುತ್ತೆ. ತುಂಬ ಹೊತ್ತು ಮಲ್ಕೊಳಕ್ಕೆ ಹೋಗಲ್ಲ, ಎದ್ಬಿಡ್ತಾಳೆ. 7 ಆಗಲೇ ಟೈಮು, ಬೇಗ ಎದ್ಬಿಡ್ತಾಳೆ. ಸೊ ಒಂದು ಸ್ವಲ್ಪ ಹೊತ್ತು ಆಲೆ ಕಾಲು ಗೆಜ್ಜೆ ಜಲ್ ಅಂತಲೇ ಐತೆ. ನನಗೆ ಎದ್ಲೇನೋ ಅನ್ನೋ ಥರ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಓಕೆ, ಆ ಸಾರು ಇವಾಗ ವಿಷಲ್ ತಣ್ಣಗಾಗಲಿ. ಅಷ್ಟಕ್ಕೊಂದು 2 ಪಾತ್ರೆ ಇದೆ, ಅದೆಲ್ಲ ತೊಳೆದ್ಬಿಟ್ಟು ಮತ್ತೆ ಸಾಂಬಾರು ಯಾವ ರೀತಿ ಬಂದಿದೆ ಅನ್ನೋದನ್ನ ಆಮೇಲೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಸಾಂಬಾರು ವಿಷಲ್ ತಣ್ಣಗಾಗಿದೆ. ವಿಷಲ್ ಓಪನ್ ಮಾಡೋದೆ, ನೋಡೋದೆ. ಒಂದೇ ವಿಷಲ್ ಹಾಕ್ಸಿದ್ದು, ಜಾಸ್ತಿ ವಿಷಲ್ ಹಾಕ್ಸಿಲ್ಲ ನಾನು. ಮೇಲ್ಗಡೆ ಸೂಪರ್, ಘಮ ಅಂತ ಇದೆ. ಓಕೆ, ನಾನು ಮೀಡಿಯಮ್ ಆಗಿ ಮಾಡಿದ್ದು, ಅಂದರೆ ಚಪಾತಿ ಹೋಗ್ಬೇಕು ಮುದ್ದೆಗೂ ಆಗಬೇಕು ಅಂತ. ಇಲ್ಲಿ ಆಕ್ಚುಲಿ ನಮ್ಮ ಸೌಮ್ಯ ಚಳಿಗಾಲಕ್ಕೆ ಅಮ್ಮ ಮಾಡ್ತಾ ಇದ್ದ. ಅಮ್ಮ ಮಾಡೋದು ನನಗೂ ಇಷ್ಟ, ಈ ಕಾಳು ಸಾರು ಮತ್ತೆ ಸೋಮಗೂ. ಅಮ್ಮ ಅಂದ್ರೆ ನಮ್ಮಮ್ಮ. ಹೌದು, ಸೋಮ್ ಇಷ್ಟ. ಸಕ್ಕತ್ತಾಗಿದೆ. ಇನ್ನೊಂದು 2 ಕುದಿ ಕುದಿಸ್ಬಿಟ್ರೆ ಚಪಾತಿ ಇದ್ರ ಜೊತೆ ಕಾಂಬಿನೇಷನ್ ಚಪಾತಿ ಸೂಪರ್ ಆಗಿರುತ್ತೆ. ಓಕೆ ರೆಡಿ. ನನ್ನ ಮಗಳು ಎದ್ದೆ ಬಿಟ್ಲಾಗ್ಲಿ, ಕೈ ಅಂತ ಐತೆ ಅಮ್ಮನಿ. ಖುಷಿಮಾ ಹಾಕು ಮಗ್ಲೆ ಹಾಕ್ಬಿಟ್ಟೆ. ಎಲ್ಲ ಕೂದಲೆಲ್ಲ ಮುಂದೆ ಬರ್ತಿತ್ತು, ಸೈಡಲ್ಲಿ ನಿಂತಿತ್ತು ಅಂತ ಹೇಳ್ಬಿಟ್ಟು ಫೈನಲಿ ನಮ್ಮ ಯಜಮಾನ್ರು ಮಾತಾಡ್ಬಿಟ್ರು. ಸುಮಾರು ಜನ ಕೇಳ್ತಾರೆ ಏನಂತ, ನಿಗಿದ ಯಾಕೆ ಸೋಮಣ್ಣ ಇತ್ತೀಚೆಗೆ ಮಾತಾಡೋದಿಲ್ಲ, ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಏನ್ ಹೇಳ್ತೀರಾ? ಎಲ್ಲಿ ನೀವು ವಿಡಿಯೋ ಮಾಡ್ಬೇಕು ಅಂತ ನಾನು ಆಫೀಸ್ಗೆ ಹೋಗ್ಬಿಟ್ಟಿರ್ತೀನಿ, ಮತ್ತೆ ಸಾಯಂಕಾಲ ಬರೋಷ್ಟರಲ್ಲಿ ನಾನು ಟಯರ್ಡ್ ಆಗ್ಬಿಟ್ಟಿರ್ತೀನಿ. ಮತ್ತು ಹೊರಗಡೆ ಹೋಗೋದು, ಮತ್ತೆ ಅದ್ ಮಾಡೋದು ಇದ್ ಮಾಡೋದು, ಮತ್ತೆ ಪಾಪನ ಎತ್ಕೊಂಡಿರೋದು, ಅದನ್ನೆಲ್ಲ ಟೈಮ್ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಬರೋದು ಸ್ವಲ್ಪ ಕಮ್ಮಿ ಆಗಿದೆ. ಆಫೀಸ್ ಬೇರೆ ಸ್ಟಾರ್ಟ್ ಆಯ್ತಲ್ಲ, ಇವಾಗ ಕರೆಕ್ಟ್ ಆಗಿ ಹೋಗ್ತಾ ಇದಾರೆ ಆಫೀಸ್ಗೆ. ಇವಾಗ ವರ್ಕ್ ಫ್ರಮ್ ಅವಾಗೆಲ್ಲ ಹಿಂಗೋ ಸ್ವಲ್ಪ ಎಕ್ಸ್ಕ್ಯೂಸ್ ಇರ್ತಿದ್ದು, ಬಿಟ್ಕೊಂಡ್ಬಂದಮ್ಮ ಜುಟ್ಟು. ನಿಮ್ಗಿಲ್ವಾ ಜುಟ್ಟು? ಎಲ್ರು ಹೇಳ್ತಾರೆ ಒಂದೇ ತರ ಹಾಕೊಂತೀರ ನಿಖಿತಾ ಜುಟ್ಟು, ಜಡೆ ಅಂತ ಯಾವಾಗ ನೋಡ್ರಿ ಕಿತ್ತಾಕೋ ಒಂದೇ ತರ ಹಾಕೋತೀರ ಯಾವಾಗಲೂ ಜುಟ್ಟುನ, ಜಡೆ ಜುಟ್ಟು ಹಾಕೋತ ಇದಾಕೋತಾರೆ, ತುರ್ಬು ಜಡೆ ಹಾಕೊಳ್ಳಿ, ಸ್ವಲ್ಪ ಡಿಫ್ರೆಂಟ್ ಆಗಿ ಹಾಕೊಳ್ಳಿ ಅಂತ ಹಾಕೊಂಡಿದೀನಿ. ಏನೋ ಕರ್ಲಿ ಆಗಿದೆ ಅಂತ ಹೇಳ್ಬಿಟ್ಟು ಎಳಿತಾಳೆ ನನ್ನ ಮಗಳು. ಅವಳು ಜುಟ್ಟು ಅವಳು ಹೇಳ್ಕೊತಾಳು. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನನ್ನ ಮಗಳಿಗೆ ಸ್ವಲ್ಪ ತಿನ್ಸೋದು ಮಾಡೋದು ಅದೆಲ್ಲ ಇದ್ದಿದ್ದೇನೆ. ಒಂದೇನೋ ಶಾರ್ಟಾಗಿ ಒಂದು ಬ್ಲಾಗ್ ಹಾಕಿ
ನಮಗೂ ಬೇಜಾರಾಗ್ಬಿಡುತ್ತಲ್ಲ ಬ್ಲಾಗ್ ಹಾಕಿಲ್ಲ ಅಂತಂದ್ರೆ, ಅದಕ್ಕೋಸ್ಕರ ಏನೋ ಒಂದು ನಮ್ಮ ವ್ಯೂಸ್ಗೋಸ್ಕರ ಒಂದು ಸೀರಿಯಲ್ ತರ ಒಂದು ಬ್ಲಾಗ್ ಇರಲಿ ಅಂದ್ಬಿಟ್ಟು, ಅದು ರಿಯಲ್, ನಮ್ದು ರಿಯಲ್, ಅಷ್ಟೇನೆ ವ್ಯತ್ಯಾಸ. ಓಕೆ, ಇವತ್ತು ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ನೆಕ್ಸ್ಟ್ ಬ್ಲಾಗ್ ನ ಸಿಗ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಬಾಯ್. ಹೋಗ್ಬೇಕಂತ ಖುಷಿ ಬಾಯ್. ಓಕೆ ಓಕೆ ಗಾಟ್ ಇಟ್. ಬನ್ನಿ ಹೋಗೋಣ, ಹೊರಗಡೆ ಹೋಗೋಣ. ಓಕೆ ಹೋಗೋಣ, ಹೋಗೋಣ. ಆಯ್ತು ಆಯ್ತು ಆಯ್ತು. ಓಕೆ ಬಾಯ್.